ಹಲೋ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ನಾವು ಇವತ್ತು ಬಂದು ಕ್ಯಾಂಪಿಂಗಲ್ಲಿದ್ದೀವಿ, ಅಂದರೆ ಮಂದಲ್ಪಟ್ಟಿ ಹತ್ರ ಇರೋವಂಥ ಒಂದು ಕ್ಯಾಂಪಿಂಗಲ್ಲಿ. ಲಾಸ್ಟ್ ವಿಡಿಯೋಲ್ಲ ನೋಡಿದ್ರಿ, ಸನ್ರೈಸ್ ಆಗ್ತಾಯಿದೆ, ಸೂರ್ಯಾಜಿ ಎಲ್ಲ ಆಲ್ರೆಡಿ ಆಯಿತು. ನೋಡಿದ್ರಿ ಟೈಮ್ ಲ್ಯಾಪ್ಸ್ ಎಲ್ಲ ನೋಡ್ಕೊಂಬಂದ್ರಿ ಹೇಗಿತ್ತು ಅಂತ. ಸೊ ಇಲ್ಲೇ ನಾವು ನಿನ್ನೆ ನಮ್ಮ ವಾಸ್ತವ್ಯ ಇಲ್ಲೇ ಇತ್ತು ನೋಡಿ. ಬೆಳಗ್ಗೆ ಫೈರ್ ಕ್ಯಾಂಪು ಇಲ್ಲೇ ಎಲ್ಲ ಅಡುಗೆ ಮಾಡ್ಕೊಂಡಿದ್ವಿ. ಇದನ್ನೆಲ್ಲ ಕ್ಲೀನ್ ಮಾಡಿ ಇವಾಗ ಈಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದು ಉಪ್ಪಿಟ್ಟು ಮಾಡ್ಕೊಂಡು ಹೋಗೋಣ ಅಂತ. ಉಪ್ಪಿಟ್ಟು ಮಾಡ್ಕೊಂಡು ನಾವು ಟುವರ್ಡ್ಸ್ ಸುಬ್ರಹ್ಮಣ್ಯ ಟ್ರಯಲ್ಸ್ ಕಡೆ ಹೋಗ್ತೀವಿ, ಅಂದರೆ ಸುಳ್ಯ ಕಡೆ. ಅಲ್ಲೂ ಒಂದು ಡಿಫ್ರೆಂಟು, ಅಲ್ಲಿ ಆ್ಯಕ್ಚುಲಿ ಫುಲ್ಲು ಡೆನ್ಸ್ ಫಾರೆಸ್ಟಲ್ಲೇ ಕ್ಯಾಂಪಿಂಗ್ ಮಾಡ್ತೀವಿ, ನೋಡ್ತೀರಾ. ಸೊ ಎಲ್ಲರೂ ಡ್ರೋನ್ ಆರಿಸೋದ್ರಲ್ಲಿ ಬ್ಯುಸಿ ಇದ್ದಾರೆ ಎಲ್ಲರೂ, ಅವರವರು. ಇವರು ಕೃಷ್ಣ ನೋಡಿ, ಪವನ್ ಫೋಟೋಶೂಟ್ ನಡೀತಾಯಿದೆ. ಇವರು ಪವನು ಟೀ ಕುಡ್ಕೊಂಡು ಸೂರ್ಯಜಿನ ಸವಿತಾ ಇದ್ದಾರೆ. ಪವನ್ ಹೌ ಇಸ್ ನೈಟ್? ಸೂಪರ್. ನಿದ್ರೆ ಬಂತಾ? ಸೂಪರ್ ಇದೆ, ಸೂಪರ್ ನಿದ್ರೆ, ಒಳ್ಳೆ ನಿದ್ರೆ ಬಂತು. ಯಾರೋ ಬರ್ತಾವ್ರೆ? ಅಂಕಲು ನಂದಾಯ್ತು. ಅಂಕಲ್ ರೆಡಿ ಆಗಿ ಬರ್ತಾವ್ರೆ. ಅಂಕಲೇನಾ? ಅಂಕಲ್ ಗುಡ್ ಮಾರ್ನಿಂಗ್. ಏ ಅಂಕಲ್, ಎಲ್ಲ ರೆಡಿ ಆಗ್ಬಿಟ್ಟು ಹೋಗ್ತಾ ಇದ್ದೀರಾ? ಹೌದಾ? ಓಕೆ. ಇಷ್ಟು ಬೇಗ ಕೆಲಸನಾ? ಕೆಲಸ ಉಂಟಲ್ಲ. ಸೊ ಈ ಜಾಗ ಬಂದು ಒಂದು ನಿಜವಾಗ್ಲೂ ಅದ್ಭುತವಾದ ಜಾಗನೇ. ಯಾಕಂದರೆ ತುಂಬ ಏಕೆಂದರೆ 360 ಡಿಗ್ರಿನೂ ನಿಮಗೆ ಫುಲ್ ಮೌಂಟೇನ್ಸೇ. ಒಂದು ಕಡೆ ಸನ್ರೈಸು, ಈ ಕಡೆ ಕ್ಯಾಂಪಿಂಗು. ಒಟ್ಟು ನೋಡಿ ವೆದರು ಅಷ್ಟೇ ಕೂಲಾಗಿರುತ್ತೆ. ಮಾನ್ಸೂನ್ ಮಳೆಗಾಲದಲ್ಲೆಲ್ಲ ಕ್ಯಾಂಪಿಂಗ್ ಮಾಡೋಕ್ಕಾಗಲ್ಲ. ಆ್ಯಕ್ಚುಲಿ ಸಮ್ಮರ್ ಟೈಮಲ್ಲೇ ಮಾಡ್ಬೋದು, ಅಂದರೆ ಪೀಕ್ ಸಮ್ಮರೆಲ್ಲ ಮಾಡೋಕ್ಕಲ್ಲ, ಸ್ಟಾರ್ಟಿಂಗ್ ಸಮ್ಮರ್ ಇರುತ್ತಲ್ಲ ಆ ಟೈಮಲ್ಲಿ ಮಾಡ್ಬೋದು. ಸಖತ್ತಾಗಿತ್ತು ಮಾತ್ರ. ನಮಗೆ ಇದೊಂದು ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸು. ಇಲ್ಲೆಲ್ಲ ಮೇಯ್ನ್ ಇದು ಬಂದು ಆ್ಯಕ್ಚುಲಿ ಇದು ಬಂದು ನಂದಿ ಕ್ಯಾಂಪ್ ಸೈಟ್ ಅಂತ, ಮಂದಲ್ಪಟ್ಟಿ ಹತ್ರ ಇರೋದು, ನಿಯರು, ಅಂದರೆ ಕೋಟೆ ಅಬಿ ಫಾಲ್ಸ್ ಹತ್ರ ಇರೋದು. ನಾವು ಬೇಕಾದ್ರೆ ಅವರು ನಂಬರು ಕೊಟ್ಟಿರ್ತೀನಿ ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ, ನೀವು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾರು ಬರುತ್ತೆ ಇಲ್ಲಿ. ಆ್ಯಕ್ಚುಲಿ ಕಾರು ಎಲ್ಲ ಬರೋದಕ್ಕೆ ವ್ಯವಸ್ಥೆ ಇದೆ ನೀಟಾಗಿ. ಎಂತೆಂಥ ಸಿಡನ್ ಹ್ಯಾಚ್ ಬ್ಯಾಕ್ ಗಾಡಿ ಯಾವ್ದು ಬೇಕಾದ್ರೂ ಬರ್ಬೋದು. ಲೋ ಗ್ರೌಂಡ್ ಲೆವೆಲ್ ಇರೋವಂಥ ಗಾಡಿಗಳು ಬರ್ಬೋದು. ಏನು ಆ ಥರ ಏನು ಪ್ರಾಬ್ಲಮ್ ಇಲ್ಲ. ಚೆನ್ನಾಗಿದೆ ಮಾತ್ರ. ಫ್ಯಾಮಿಲಿ ಬಂದು ಕ್ಯಾಂಪಿಂಗ್ ಮಾಡ್ಕೊಂಡು ಹೋಗೋ ಎಕ್ಸ್ಪೀರಿಯೆನ್ಸು ಚೆನ್ನಾಗಿದೆ. ನಿಮಗೆ ಫುಡ್ಡು ಪ್ರೊವೈಡ್ ಮಾಡ್ತಾರೆ ಬೇಕು ಅಂದರೆ. ನಾವು ಫುಡ್ಡು ಬೇಡ ಅಂತ ಹೇಳ್ದೋ, ಬಟ್ ಆದರೂ ನಾವು ಅದೇನು ಚಾರ್ಜಸ್ ಇದೆ ಕೊಡಲೇಬೇಕು. ಯಾಕಂದರೆ ಅವರು ನಿಮ್ಗೆ ಫುಡ್ ಬೇಕು ಅಂದರೆ ಕೊಡ್ತೀವಿ, ಇಲ್ಲ ಅಂದರೆ ಬೇಡ ಅಂದರು. ನಮ್ಗೆ ಬೇಡ ಯಾಕಂದ್ರೆ ನಮಗೆ ಡಿಫ್ರೆಂಟು ನಾವೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನೋಡಿ ನಮ್ಮದು ಅಡುಗೆ ಸಾಮಾನುಗಳು ಇದಿದೆ. ಇದೆಲ್ಲ ಇವತ್ತು ಕ್ಲೀನ್ ಮಾಡಿ ನಾವು ಇಲ್ಲಿಂದ ಓಡೋಣ. ಒಂದು ಒಳ್ಳೆ ಕಾಫಿ ಮಾಡ್ಕೊಳ್ಳೋಣ ಅಂತಿದ್ದೀನಿ. ರೆಡಿ ಇದೆ. ಸೊ ನೋಡಿ ನಮ್ಮದು ಎತ್ತಲ್ಲ ಈ ಥರ ಪೋರ್ಟೇಬಲ್ ಲೈಫು ಎಲ್ಲ ಹಿಂಗಿರುತ್ತೆ. ಬೆಳಗ್ಗೆ ಬ್ರೂ ಕಾಫಿ, ಇನ್ಸ್ಟೆಂಟ್ ಬ್ರೂ ಹಿಂಗಿದೆಯಲ್ಲ, ಸೂಪರ್ ಲೈಫ್. ಎಲ್ಲರಿಗೂ ಕಾಪಿನೇ ಮಾಡ್ತಾ ಇರೋದು, ಎಲ್ಲರಿಗೂ ಹೊಡೆದು ಕರೆಕ್ಟಾಗಿದೆ. ಬೇಕಾದ್ರೆ ಒಂಚೂರು ಸ್ಟ್ರಾಂಗ್ ಆಗಿದೆ ಅಷ್ಟೇ ನನಗೆ. ಓಕೆ ನೋಡಿ, ಇದು ಬಂದು ಸ್ಲೀಪಿಂಗ್ ರೂಮು. ಇದು ಆ್ಯಕ್ಚುಲಿ ಒಂದು ಟೆಂಟ್ ಬಂದು ನಾವು ಲಗೇಜ್ಗೆ ಅಂತ ಇಟ್ಕೊಂಡಿರ್ತೀವಿ, ಓನ್ಲಿ ಫಾರ್ ಲಗೇಜು. ಇದು ಬಂದು ಇಲ್ಲೇ ಮಲ್ಕೊಂಡಿದ್ದು. ಫೈರ್ ಕ್ಯಾಂಪಲ್ಲಿ ಹಾಕೋಬೋದು. ಇವತ್ತಿನ ಡಿಶ್ ಬಂದು ಬೆಳಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದು ಉಪ್ಪಿಟ್ಟು ರೆಡಿ ಆಗ್ತಿದೆ. ಉಪ್ಪಿಟ್ಟುಗೆ ಏನೇನು ಬೇಕು ಎಲ್ಲ ಅರೇಂಜ್ ಮಾಡ್ಕೊಂಡಿದ್ದೀವಿ. ಫಸ್ಟು ಹುರ್ಕೋಬೇಕು ಒಂದು ಬಾಣಲಿ. ರವೆ ಹುರ್ಕೋ ಎಲ್ಲ ಪ್ಯಾಕಿಂಗ್ ನಡೀತಾ ಇದೆ. ಈ ಟೀಮಲ್ಲಿ ನಾನು ಕೃಷ್ಣನೇ ಜಾಸ್ತಿ ಕಷ್ಟಪಡೋದಲ್ವ. ಕೃಷ್ಣ ರವೆ ಸಿಕ್ಕಾಬಿಟ್ಟು ಕಷ್ಟಪಟ್ಬಿಟ್ಟಿದ್ದೀನ. ನೀನೆಲ್ಲ ಗುರು, ನಾವು ಗುರು. ನಾನು ಬೇರೆ ವಿಷಯ ಕಷ್ಟಪಡ್ತೀನಿ, ಬಟ್ ನೀವು ಅಡುಗೆ ಮಾಡೋದ್ರಲ್ಲಿ ಪಾದೆ ತೊಳ್ಕೊಂಡ್ಬಂದೆ. 2 ಕಿಲೋಮೀಟರ್ ಹೋಗಿದ್ದು. ಚೆಕ್ ನೋಡ್ದಲ್ಲ ನೀವು ಏನು ಕೆಲಸ ಮಾಡ್ತೀನಿ, ಡ್ರೋನ್ ಬಿಟ್ಟಿದ್ದೀವಿ ನಾವು. ಹೌದಾ? ನೋಡ್ದತ್ತಾನೆ ಅಲ್ಲೇನೇ ನಾವು ಬೇರೆ ಮಾಡ್ತಾ ಇದ್ವಾ? ಹೇಳೋಕ್ಕಾಗಲ್ಲ, ಡ್ರೋನ್ ರೆಕಾರ್ಡ್ ಆಗಿದೆ. ಕಾಮಲೆ ಕಣ್ಣಿಗೆ ಕಾಣೋದೆಲ್ಲ ಹಳದಿ, ಬುಕ್ಕಾಳಿ ಹಿಡ್ಕೊಂಡ ಪ್ಯಾಕಿಂಗ್ ಈಸ್ ಗೋಯಿಂಗ್. ಸೂರ್ಯಾಜಿ ಬಂದ್ಬಿಟ್ಟಿದ್ದಾರೆ ಮೇಲ್ಗಡೆ. ಫಸ್ಟು ಓಡೋಗ್ರಿ ಈ ಜಾಗದಿಂದ, ಇಲ್ಲಾಂದರೆ ಗುಮ್ತೀನಿ ಅಂತ ಐತೆ. ಗುಮ್ತಾನೆ ಅಂತ. ಸೋಲಾರ್ ಚಾರ್ಜಿಂಗ್ ನೋಡಿ. ಆ್ಯಕ್ಚುಲಿ ನೋಡಿ ತುಂಬ ಯೂಸ್. ಈ ಥರದ್ದು 1000 ರೂಪಾಯಿ ಅಂತ ತೊಗೋಬೇಕು. ಒಂದ್ಸಲಿ ಚಾರ್ಜ್ ಮಾಡ್ತೀವಿ, ಒಂದು ರಾತ್ರಿ ಉರಿಯುತ್ತೆ ಸಾಕು. ಮನೆ ಮುಂದೆ ಸ್ಟ್ರೀಟ್ ಲೈಟ್ ಇದ್ದಂಗೆ ಇರುತ್ತೆ. ಹಾಕಿ ಫಸ್ಟು ಬ್ರೋ ಈಗಲೇ ಹಾಕ್ತಾಯಿದ್ದೀರಾ?
ಫಸ್ಟ್ ಹುರ್ಕೊಳ್ಳಿ ಇದನ್ನ ರವೆನಾ ರವೆ ಅದ್ರಲ್ಲಿ ಹುರಿತೀನಿ ಸಪ್ರೇಟಾಗಿ ಆಫ್ ಹುರಿತೀನಿ ಮಾಡ್ಬಿಡ್ತೀವಿ ಹುರಿದ್ಬಿಟ್ಟು ಹಾಂ ಹ್ಞೂ ಓಕೆ ಹಾಕು ಹಾಕು ಕಸಬೇಕು ನೀರು ಕಡಿಮೆ ಆಯಿತು ಹಾಕೋಣ ನೀರು ಬೇಕಾರೆ ನೀರು ಲೋಡ್ ಆಯ್ತು ಬೇಗ ಹಾಕು ಈಗ ಗಂಟೆ ಆಗ್ತೈತೆ ನೀರು ಹಾಕು ಹಾಂ ಸಾಕು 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 ಅಲ್ಲ ಸಾಕು ಸಾಕು ಇನ್ನು ಇದೆಯಲ್ಲ ರವೆ ಇದೆಯಲ್ಲ ಹ್ಞೂ ಸಾಕು ರವೆ ಅದೇ ಇದೆಯಲ್ಲ ನೋಡ್ಕೊಂಡು ಹಾಕೋಣ ಓಕೆ ಮತ್ತೆ ಗಂಟೆ ಹಾಕ್ಬಿಟ್ರೆ ಮತ್ತೆ ತುಂಬ ಬಿಡ್ತದಲ್ಲ ಅಂತ ಅಷ್ಟೇ ಮೊನ್ನೆ ಥರ ಹಾಕು ಇಲ್ಲ ಸ್ವಲ್ಪ ತೆಳ್ಳಗೆ ಬರಬೇಕು ಇನ್ನು ಯಾಕೆ ಹಾಕೀಗ ಒಂಚೂರು ನೀರು ಹಾಕು ಬೇಗ ಬೇಗ ಅದು ಹೀರ್ಕೋತಾ ಇರ್ತದೆ ಅದಕ್ಕೆ ನೀನು ಹಾಕ್ಬಿಡು ಆಮೇಲೆ ಕಲ್ಸೋಣ ನಾನು ಕಲಿಸ್ತೀನಿ ಹಾಕ್ಬಿಡ್ತೀನಿ ಹಾಕು ಫುಲ್ ಹಾಕ್ಬಿಡು ಆಗೋಯ್ತು ಯಾಕಂದ್ರೆ ನೀರು ತುಂಬ ಹೋಗ್ಬಿಡ್ತದೆ ಆಮೇಲೆ ಇಲ್ಲಿ ಹಾಕ್ಬಿಡು ಬಿಡು ಈಗ ಕರೆಕ್ಟಾಗಿರ್ತದೆ ನೀರು ಹಾಕ್ಬೇಕು ಒಂಚೂರು ಉಪ್ಪು ಹಾಕು ಗುರು ಇಲ್ಲೇ ಐತೆ ಇಲ್ಲಿ ಕೆಳಗಡೆ ಬೇಗ ಮಕ್ಕಳ ಬನ್ನಿ ಟಿಫನ್ ತಿನ್ನಿ ಉಪ್ಪಿಟ್ಟು ಮಾಡಿದ್ದೀನಿ ಅಮ್ಮ ಅಮ್ಮ ಇವಾಗ ನಿಮಗೆಲ್ಲ ನಾನೇ ಅಮ್ಮ ನಿಜ 100% ಅಡುಗೆ ಯಾರು ಮಾಡ್ಕೊಡ್ತಾರೋ ರುಚಿಗೆ ಅವ್ರಿಗೆಲ್ಲ ಅಮ್ಮ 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 ಆಮೇಲೆ- ಏನಾಗಿದೆ ಅಮ್ಮ ಆಮೇಲೆ ಎಷ್ಟ್ ಇದೆ ಅಮ್ಮ? ಅಮ್ಮ ಮಗು ಉಪ್ಪಿಟ್ಟಿದೆ ತಿನ್ನು ಮಗು ಕಾಲಿದೆ ಎತ್ತುನ ಮಗು ನೋಡು ನೋಡಿ ಉಪ್ಪಿಟ್ಟು ಎತ್ತ ನಿನ್ನ ಉಪ್ಪಿಟ್ಟು ಎಂಥ ಜಾಗದಲ್ಲಿ ಉಪ್ಪಿಟ್ಟು ಮಾಡ್ಕೊಟ್ಟಿದ್ದೀನಿ ನಿನಗೆ ಸೊ ಎಲ್ಲ ಆಯಿತು ಇವ್ರಿಗೆ ಇವನು ಮುಗಿಯೋದ್ರೆ ಇವನು ಬೇರೆ ಸೈಕಲ್ ಶಾಪೇ ತಂದ್ಬಿಟ್ಟವ್ನು ಇಲ್ಲಿ ಇದೆಲ್ಲ ಇಟ್ಕೊಂಡಿರ್ಬೇಕು ಆಫ್ ರೋಡ್ ಎಲ್ಲ ಮಾಡ್ಬೇಕಾರೆ ಆಫ್ ರೋಡು ಟ್ರಯಲ್ಸ್ ನೋಡಿ ಯೂಸ್ ಆಗುತ್ತೆ ಹೊಡಿತಾನೆ ಪಂಪು ಚೆನ್ನಾಗಿ ಹೊಡಿತಲ್ಲ ಪಂಪು ಬ್ಯಾಕ್ಗ್ರೌಂಡ್ ಹಾಡು ಹಾಕ್ತಿದ್ಯಾ ಕಾಪಿ ರೈಟ್ಸ್ ಬರುತ್ತೆ ಆಫ್ ಮಾಡೋ ಹಾಂ ಅಣ್ಣ ಅಲ್ಲೂ ಸ್ವಾಮಿ ಏನು ಅದು ತೋರಿಸಿದ್ರೆ ಏನಾಗ್ತದೆ ತೋರಿಸೋ ಹೋಗಲಿ ಏನು ಇನ್ನೇನು ಮನ್ಮತ್ತನ ಇವಾಗ ನೀರು ಕಡಿಮೆ ತಗೊಳ್ಳೋ ನಾನು ತರೋಕ್ಕಾಗಲ್ಲ ಕೊಣಲು ಇನ್ನೇನು ನೀರು ಬೇಕು ಲಾಸ್ಟ್ ಪಾದೆ ತೊಳೆದು ಬೇಡವಾ ಅಷ್ಟೇ. ಹಾಂ ಮತ್ತೆ ಸುಮ್ಮನೆ ಹಿಂಗೆ ಬಾಯಿಗೆ ತೋರಿಸ್ಬೇಕಷ್ಟೇ ನೀರು ಇದು ನೀರು ಅಂತ ಉಪ್ಪಿಟ್ಟನ್ನ ಹಾಕ್ಕೊಂಡು ಬ್ಯಾಟಿಂಗ್ ಮಾಡ್ತಾ ಇದೀವಿ ಒಳ್ಳೆ ಉಪ್ಪಿಟ್ಟಾಗಿದೆ ಇಬ್ಬರು ಅಭಿ ನಾವು ಸಮೀಶ್ ಅಭಿ ನಾವು ಇಬ್ಬರು ಸೇರ್ಕೊಂಡು ಮಾಡಿದ್ವು ಹಾಂ ಒಂದು ಬಂದಿದೆ ಪುಷ್ಪವತಿ ಮೊಸರು ಚೆನ್ನಾಗಿದೆಯಾ ಸೈಡಲ್ಲಿ ಹಾಕು ಹ್ಞೂ ಸಾಕು ಸಾಕು ನೋಡಿ ಮೊಸರು ಏನು ಬೇಕಳೆ ಕ್ಯಾಂಪಿಂಗ್ ಟೈಮಲ್ಲಿ ಎಕ್ಸ್ಪ್ಲೋರ್ ಮಾಡೋಕ್ಕಾಗಲ್ಲ ಕ್ಯಾಂಪಿಂಗ್ ಟೈಮಲ್ಲಿ ಡೇ ಒಂದು ಲೊಕೇಶನ್ಗೆ ಜಾಗ ಹುಡುಕಬೇಕು 4-5 ಗಂಟೆ ಕ್ಯಾಂಪ್ ಸ್ಪಾಟ್ ಹುಡ್ಕೋಬೇಕು ನೆಕ್ಸ್ಟು ಕ್ಯಾಂಪಿಂಗ್ ಸೆಟಪ್ ಮಾಡ್ಕೋಬೇಕು ಅಡುಗೆ ಹಂಗೆ ಮಾಡ್ಕೊಳ್ಳೋದು ಸರ್ ಈ ಥರ ಇರುತ್ತೆ ತುಂಬ ಜನ ಗ್ರೂಪ್ ರೈಡ್ಸ್ ಎಲ್ಲ ಮಾಡೋಕ್ಕಲ್ಲ ಕ್ಯಾಂಪಿಂಗು ಒಂದು 4-5 ಜನ 10 ಜನನೂ ಆಗಲ್ಲ ಒಂದು 5-6 ಜನ ಮಾಡ್ಬೋದು ಅವತ್ತು ಅದ್ರಲ್ಲಿ ಎಲ್ಲರೂ ಸಪೋರ್ಟ್ ಮಾಡೋಗಿರಬೇಕು 5 ಜನ ಮಾಡ್ಬೋದು ಯಾಕಂದರೆ ಇನ್ನೊಂದು ಕ್ಯಾಂಪಿಂಗ್ ಮಂದಿ ನಮ್ಗೆ ಒಬ್ಬೊಬ್ಬರು ಬೈಕ್ ಓಡಿಸ್ಬಿಟ್ಟು ಸ್ಟ್ರೈನ್ ಆಗಿಬಿಟ್ಟಿರ್ತಾರೆ ಅವ್ರಿಗೆ ಇವೆಲ್ಲ ಗೊತ್ತಾಗಲ್ಲ ಬಟ್ ಎಲ್ಲರೂ ಹೆಲ್ಪ್ ಮಾಡಿದ್ರೇ ಅದು ಒಂದು ಕ್ಯಾಂಪಿಂಗ್ ಸಕ್ಸಸ್ ಆಗೋದು ಯಾವ್ದಾದ್ರು ಸರಿ ಒಬ್ಬರು ಅಡುಗೆ ಮಾಡ್ಬೋದು ಒಬ್ಬರು ಹೆಲ್ಪ್ ಮಾಡೋದು ಪ್ಯಾಕ್ ಮಾಡಿಕೊಡೋದು ಹೆಲ್ಪ್ ಮಾಡೋದು ಏನು ಬೇಕಾದ್ರೂ ಮಾಡಿ ಆರಾಮಾಗಿ ಮಾಡೋದು ಆಯ್ತಾ ಫೈನಲಿ ಈ ಜಾಗದಿಂದ ಹೊರಡ್ತಾ ಇದ್ದೀವಿ ಈ ಜಾಗ ಹೆಂಗಿತ್ತು ಬಂದಾಗ ಹೆಂಗಿತ್ತು ಹಂಗೆ ನಾವು ಅದನ್ನು ಕ್ಲೀನಾಗಿ ಮಾಡಿ ಬೆಂಕಿ ಫೈರ್ ಕ್ಯಾಂಪ್ ಇತ್ತು ಯಾಕಂದರೆ ಇಲ್ಲಿ ಏನಾದ್ರು ನಾವು ಇನ್ನು ಬೆಂಕಿ ಬಿಟ್ಟು ಹೋದರೆ ಅಕಸ್ಮಾತ್ ಇಲ್ಲಿ ಬೇರೆ ಒಣ ಹುಲ್ಲು ಸುಟ್ಟು ಹತ್ಕೊಂಡು ಫಾರೆಸ್ಟ್ ಫೈರ್ ಆಗಿಬಿಡುತ್ತೆ ಅಂದ್ಬಿಟ್ಟು ನೀರು ಹಾಕಿ ಆರಿಸಿದ್ದೀವಿ ಫುಲ್ ಎಲ್ಲ ಓಕೆ ಇದು ಚೇರೆಲ್ಲ ಹುರಿದೆ ಅಲ್ಲೇ ಇಟ್ಬಿಟ್ಟು ಹೋಗ್ತಾಯಿದ್ದೀವಿ ಸೊ ಥ್ಯಾಂಕ್ ಯು ಸರ್ ನಂದಿ ಕ್ಯಾಂಪ್ ಸೈಟ್ ಸಜ್ಜನ್ ಅವ್ರಿಗೆ ಈ ಜಾಗವನ್ನು ನಮಗೆ ಒಂದು ದಿವಸ ಇಲ್ಲಿ ಯೂಸ್ ಮಾಡ್ಕೊಳ್ಳೋದು ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಕೊಡೋಣ ಬಾಯ್ಸಿ ಈಗ ಇಲ್ಲಿಂದ ಸ್ನಾನ ಮಾಡಿಲ್ಲ ಸ್ನಾನ ಮಾಡೋಕ್ಕೆ ಒಂದು ಯಾವುದಾದ್ರು ವಾಟರ್ ರಿವರ್ ಹತ್ರ ಹೋಗೋಣ ಅಂತ ನದಿಲಿ ಹಿಂಗೆ ಎಲ್ಲ ಕೊಟ್ಟಿದ್ದಾನೆ ದೇವರು ನೋಡಿ ಇದು ಗಾಳಿ ಬೆಳಕು ನೀರು ಆರಾಮಾಗಿರ್ಬೋದು ಆದರೆ ಮನುಷ್ಯನ ಆಸೆ ದೊಡ್ಡದಲ್ವಾ ಏನೇನೋ ಕೇಳುತ್ತೆ ಏನು ಮಾಡೋಕ್ಕಾಗಲ್ಲ ಮಾಡ್ಬೇಕನ್ಸುತ್ತೆ ಆಗಲ್ಲ ಏನೇನೋ ಕೇಳುತ್ತೆ ಈ ಥರ ಎಲ್ಲ ಬೇಕು ಇಲ್ಲ ಅದು ಎಲ್ಲ ಬೇಕು ಕೇಳಿಸಿಲ್ಲ ಅನಿಸುತ್ತೆ ನನಗೆ ಎಲ್ಲ ಹಾಕ್ಬಿಟ್ಟು ಶೂಟ್ ಕೊಡ್ತೀವಿ ಓಕೆ ಈಗ ನಾವು ನೆಕ್ಸ್ಟ್ ಲೊಕೇಶನ್ ಬಂದು ನಮಗೆ 87 ಕಿಲೋಮೀಟ್ರ್ ಇದೆ ಆನ್ ದಿ ವೇ ಎಲ್ಲತ್ರ ಒಂದು ರಿವರ್ ಹತ್ರ ನಿಲ್ಲಿಸಿ ಸ್ನಾನ ಮಾಡೋಣ ಸ್ವಲ್ಪ ಒಳ್ಳೆ ಫ್ರೆಶ್ ಆಗಿ ಸ್ನಾನ ಮಾಡೋಣ ಎಣ್ಣೆ ಆ ಕೆರೆಯಲ್ಲಿ ಸ್ನಾನ ಮಾಡಿದೋ ಸ್ವಲ್ಪ ಏನೋ ಅಂತ ಸ್ಯಾಟಿಸ್ಫೈ ಆಗಲಿಲ್ಲ
ಹುಲ್ಲೆಲ್ಲ ಬೆಳ್ಕೊಬಿಟ್ಟಿದೆ ಸಖತ್ತು ಗಿಡಗಳು. ಲೇ ಅಲ್ಲಿ ಆ ಕಡೆ ಚೆನ್ನಾಗಿದೆ ಸ್ನಾನ ಮಾಡೋಕ್ಕೆ. ಇಲ್ಲೂ ನೆರಳಿದೆಯಲ್ಲ, ಹಾಂ ಅಲ್ಲಿ ಅದೇ ನೀರು ಕಡಿಮೆ ಇದೆ. ಇಲ್ಲೂ ಆಟಾಡ್ಬೋದು, ಅಲ್ಲೂ ಆಟಾಡ್ಬೋದು. ಹಾಂ ಅದೇ ನೋಡಿ, ಹಿಂಗೆ ಈ ಥರ ಕಲ್ಲುಗಳಲ್ಲಿ ಬಿದ್ದೋಗ್ಬಿಟ್ಟೆ. ಅದು ನಾನು ಬರೀ ಕಲ್ಲಲ್ಲಿದ್ದೆ. ದೊಡ್ಡ ಕಲ್ ಹತ್ರ. ಹಿಂಗೆ ಹೂ ಯಾಕೆ ನೋಡಿ ಎಲ್ಲ ಕಟ್ ಮಾಡಿಲ್ಲ ಇವರು. ಯಾಕೆ ಇಲ್ಲೆಲ್ಲ ರಸ್ತೆ ಇದೆ. ಗಾಡಿ ತರಲ, ಗಾಡಿ ತರಬೇಕಾ? ನಾನು ಯಾಕೆ ತರಲಿ? ನೀವೇ ತೊಗೊಂಬನ್ನಿ. ಇಲ್ಲೇ ಹೋಗಿ ಟರ್ನ್ ಮಾಡ್ತೀಯಾ? ಹೌದಾ? ಎಲ್ಲರ ಗಾಡಿನ ಆಗುತ್ತನೋ? ಸರಿ, ಗಾಡಿ ತೊಗೊಂಬರ್ತೀನಿ ಬಿಡು. ನಾನೇ ತೊಗೊಂಬರ್ತೀನಿ ಬಿಡು. ಹೋಯ್ತೀನಾ? ನನ್ನ ಹೆಸರು ಹೇಳ್ಕೊಂಡು ಹೋಗೋದು, ಭಯಪಡಬೇಡ. ಓಕೆ. ಈಸಿ. ಫೈನಲಿ 2 ರೌಂಡ್ ಹಿಂಗೆ ಹೋಗಿ ಹಿಂಗೆ ಬಂದೆ ವಿತೌಟ್ ಎನಿ ಸಪೋರ್ಟು. ಆರಾಮಾಗಿ ಸೋಲೋ ಹೋಗ್ಬಿಟ್ಟು ಬಂದೆ. ಬಟ್ ಏನಿದ್ರು ಲಾಸ್ಟ್ ಟೈಮ್ ಇದೇ ಕ್ರಾಸಿಂಗಲ್ಲಿ ನಾನು ಶೂಸ್ ಹಾಕ್ಕೊಂಡಿಲ್ಲ, ಅದಕ್ಕೆ ನನಗೆ ಕಲ್ಲುಗಳು ಒತ್ತಿ ಗಾಡಿ ಬಿಟ್ಬಿಟ್ಟೆ. ಸಖತ್. ಈಗ ನಾವು ಇಲ್ಲೇ ಸ್ನಾನ ಮಾಡ್ಕೊಂಡು ಸ್ವಲ್ಪ ಹೊತ್ತು ಜಕ್ಕೂಸಿ ಮಾಡ್ಕೊಂಡು ಫುಲ್ಲು ಚಿಲ್ ಮಾಡೋಣ. ತುಂಬ ನಾನು 2 ದಿವಸದಿಂದ ಸ್ನಾನ ಮಾಡಿ ಸ್ಯಾಟಿಸ್ಫೈ ಆಗಿಲ್ಲ. ಸೊ ಎಲ್ಲ ಇಲ್ಲೇ ಇದ್ದಾರೆ. ಅಪ್ಪ ನಿನ್ನೆ ಮಧ್ಯಾಹ್ನಕ್ಕೆ ಬರೀ 900 ರೂಪಾಯಿ ಆಯಿತು. ಸೊ ಫೈನಲಿ ಎಲ್ಲ ಫ್ರೆಶ್ ಅಪ್ ಆದಮೇಲೆ, ಸ್ನಾನ ಎಲ್ಲ ಆದಮೇಲೆ ಗಾಡಿ ತೊಗೊಂಡು ಲಗೇಜ್ ಹಾಕ್ಕೊಂಡು ತಿರ್ಗಾ ಮೇನ್ ರೋಡ್ ಹೋಗಿ ಇಲ್ಲಿಂದ ಟುವರ್ಡ್ಸ್ ನಾವು ಕುಕ್ಕೆಗೆ ಹೋಗ್ತೀವಿ. ಅಂದರೆ ಸುಳ್ಯಗೆ. ಅಲ್ಲಿ ನಿಲ್ಲಿಸ್ಬಿಟ್ಟಿದ್ದಾನೆ ಪವನು. ಈಗ ಅದು ಎತ್ಕೊಂಬರೋದೇ ಸಾಹಸ. ವೆಯ್ಟ್ ಗಾಡಿ ಅಲ್ವಾ, ಸಖತ್ ಕಷ್ಟ. ಸಪೋರ್ಟ್ ಇಲ್ಲದೆ ಮಾಡೋಕ್ಕೆ ಆಗೋಲ್ಲ. ಜಿಂಕೆ ಸೂಪರ್. ಐ ಲವ್ ಯು ಜಿಂಕೆ. ರಾತ್ರಿ ಸಿಕ್ತಿ. ನೋಡಿ ಈ ಥರ ಫುಲ್ಲು ಈ ನೀರಿಗೆ ಬಿದ್ಮೇಲೆ ಫುಲ್ಲು ಫ್ರೆಶ್ ಆಗೋದು. ಸಖತ್ತು ಕೋಲ್ಡಾಗಿತ್ತು. ಸೊ ಎಲ್ಲ ವಾಟರ್ ಕ್ರಾಸಿಂದ ರೋಡಿಗೆ ಬಂದು ಎಲ್ಲ ರೆಡಿ ಆಗ್ತವ್ರೆ. ಅಭಿ ಫುಲ್ಲು ರೆಸ್ಟು, ಮಲಗ್ಬಿಟ್ಟವನೆ. ಅಭಿ ಹೋಗೋಣ? ಟೈಮು 12:30, 1 ಗಂಟೆ ಆಗಿರಬೇಕು. ಆಯ್ತು, ಬಿಟ್ಟು ಅಷ್ಟೇ. ಬಿಟ್ಟು ಲೊಕೇಶನ್ ನಂಗೆ ಶೇರ್ ಮಾಡಿಬಿಡಿ. ಶೇರ್ ಮಾಡಿದ್ರೆ ನೀವೆಲ್ಲ ಬಿಟ್ಟು ಹೊರಟೋಗ್ಬಿಡ್ತೀವಿ. ಇಂಟ್ರಿ ಮಾಡ್ಕೊಂಡು ನೋಡ್ಕೊಂಡು ನಾನು ಅದನ್ನೇ ಬರಬೇಕು ಹಿಂಗಡೆ ಅಭ್ಯಾಪರಿ ಥರ. ಒಂದು ಟೈಮಲ್ಲಿ ಬಂದಾಗ ಅದು ಒಳ್ಳೆ ಗ್ರೀನಾಗಿತ್ತು, ಅಂದರೆ ಮಾನ್ಸೂನ್ ಟೈಮಲ್ಲಿ. ಈಗ ಒಣಗಿದೆ.